आप देख रहे हैं बीजापुर इन्फो, मैं आपके साथ जाफर कलादगी। यादगिर शहर की तंजीमुल मुस्लिमीन बैतुल माल के जानिब से ज़िला एसपी को एक याददाश्त पेश करते हुए ये मुतालबा किया गया कि अमन के अलम बरदार हज़रत ख्वाजा गरीब नवाज अजमेरी रहमतुल्लाह अलैह की शान में गुस्ताखी करने वाले टीवी एंकर के खिलाफ मुकदमा दर्ज किया जाए। इसी तरह सदर दरवाज़ा मस्जिद के खतीब व इमाम मौलाना निज़ामुद्दीन बरकती ने भी हुकूमत हिंद से इस टीवी एंकर के खिलाफ कड़ी से कड़ी कार्रवाई करने का मुतालबा किया। बता दें कि चंद रोज़ कबल एक निजी टीवी एंकर ने डिबेट के दौरान हज़रत ख्वाजा गरीब नवाज को लेकर मुतनाज़ा अल्फाज का इस्तेमाल किया था, जिसके बाद हज़रत ख्वाजा गरीब नवाज के करोड़ों अकीदतमंदों ने इसे लेकर शदीद गुस्से का इजहार किया, जिसे देखते हुए एंकर ने माफ़ी तो मांग ली पर लोगों का गुस्सा थमता नज़र नहीं आ रहा और लोग मुसलसल कार्रवाई का मुतालबा कर रहे हैं। आज हमने अमित देवगन एंकर 18 टीवी जो हजरत ख्वाजा गरीब नवाज के बारे में जो है ना गलत सहज जो है ना बड़जबानी किया है, उसके लिए जो है ना हम आज आकर तंजीम वाले जो है ना कंप्लेन दिए हैं, उसके ऊपर FIR करे हैं, तो उसको जो है ना SP साहब भी जो है ना ये कंप्लेंट लेकर जो है ना उसके बारे में एक्शन लेंगे बोल के हमको जो है ना यकीन दिलाए हैं। और मैं यादगिर के तमाम लोगों को इस बात से जो है ना आगाह करता हूँ कि तमाम लोग जो है ना ऊपर से जो भी एक्शन रिएक्शन होने तक जो है ना आप लोग जो है ना खामोशी से रहे। जो तीन दिवसा हजरत ख्वाजा नवाज इवर इवरिगे एंकरिंग इवर अमित देवगन रवर ಒಂದು हजरत गरीबन नवाजरवरिगे ಒಂದು ಅವಹೇಳನಕಾರಿಯಾಗಿ ಮಾತನಾಡಿದ ಪ್ರಯುಕ್ತ ಇವತ್ತಿನ ದಿವಸ ನಾವು ತಂಜಿಮಲ್ ಮುಸ್ಲಿಮೀನ್ ಯಾದಗಿರ್ ಪರವಾಗಿ ಒಂದು ದೂರನ್ನು SP ಅವರಿಗೆ ಸಲ್ಲಿಸಿದ್ದೇವೆ। SP ಅವರು ಕೂಡ ಏನದ ಇದರ ಬಗ್ಗೆ ನಾನು ಒಂದು ಸರಿಯಾದ ಒಂದು ಕ್ರಮ ಕೈಗೊಳ್ತೇನೆ ಅಂತ ನಮಗೆ ಆಶ್ವಾಸನೆ ನೀಡಿದ್ದಾರೆ। ಈ ಆಶ್ವಾಸನೆ ಮೇರೆಗೆ ನಾವು ಒಂದು ಮೆಮೊರಾಂಡಮ್ ಕೊಟ್ಟು ಇವತ್ತು ಎಲ್ಲ ನಾನು ಇವತ್ತು ಯಾದಗಿರಿ ಜನತೆ ಕೂಡ ಮನವಿ ಮಾಡ್ತೀನಿ, ಅದರ ಒಂದು ಪ್ರಕ್ರಿಯೆ ಏನು ಜರುಗುತ್ತೆ ಅದರ ಪ್ರಕಾರ ನಾವು ಮುಂದುವರೋಣ ಅಂತ ಹೇಳಿ ಕೇಳ್ಕೊಳ್ತೀನಿ। ಕಲ್ ಅಮೀಶ್ ದೇವಗನ್ನೆ ನ್ಯೂಸ್ 18 ಕೆ ಜೋ ಹೇ ಡಿಬೇಟ್ ಮೇ ಹಿಂದೂಸ್ತಾನ್ ಕೆ ಸೂಫಿ ಸಂತೋ ಕೆ ಸರ್ದಾರ್ ಹಜರತ್ ಖ್ವಾಜಾ ಗರೀಬ್ ನವಾಜ್ ರಹಮತುಲ್ಲಾಹಿ ತಾಲಾ ಅಲೈಹ್ ಜಿನ್ಕೆ ಅಮನ್ ಪ್ಯಾರ್ ಔರ್ ಇನ್ಸಾನಿಯತ್ ಕಿ ಮೊಹಬ್ಬತ್ ಔರ್ ಗಂಗಾ ಜಮುನಿ ತಹಜೀಬ್ ಕಿ ಅಲಂಬರ್ದಾರಿ ಕಾ ಮಿಸಾಲ್ ಪೂರಿ ದುನಿಯಾ ಹೈ ಔರ್ ಪೂರಿ ದುನಿಯಾ ಜಾನ್ತಿ ಹೈ ಕಿ ಹಜರತ್ ಖ್ವಾಜಾ ಗರೀಬ್ ನವಾಜ್ ಹಿಂದೂಸ್ತಾನ್ ಮೇ ಅಮನ್ ಕೆ ಸಬ್ಸೆ ಬಡೆ ಅಲಂಬರ್ದಾರ್ ರಹೆ ಹೈ ಲೇಕಿನ್ ಎಂಕರ್ ನೇ ಆಪ್ಕಿ ಶಾನ್ ಮೇ ಇಂತಹಾಯಿ ಗುಸ್ತಾಖಾನಾ ಅಂದಾಜ್ ಮೇ ನಾಜೇಬಾ ಕಲಿಮಾತ್ ಕಹೆ ಜಿಸೆ ಮೇ ಅಪ್ನಿ ಜುಬಾನ್ ಪರ್ ಲಾನಾ ಭೀ ಆಪ್ಕಿ ತೌಹೀನ್ ಸಮಝ್ತಾ ಹೂಂ ಮೇ ಉಸ್ ಕೆ ಇಸ್ ರಿಮಾರ್ಕ್ ಔರ್ ಉಸ್ ಬಾತ್ ಪರ್ ಬಹುತ್ ಅಫ್ಸೋಸ್ ಹೈ ಮುಝೆ ಔರ್ ಮೇ ಉಸ್ಕಿ ಮುಜಮ್ಮತ್ ಕರ್ತಾ ಹೂಂ ಔರ್ ಹುಕೂಮತ್ ಹಿಂದ್ ಸೆ ಮೇ ಯೇ ಗುಜಾರಿಶ್ ಕರ್ತಾ ಹೂಂ ಕಿ ಜಲ್ದ್ ಅಜ್ ಜಲ್ದ್ ಐಸೆ ಫಿತ್ನಾ ಪರ್ವರ್ ಫಿರ್ಕಾ ಪರಸ್ತ್ ಎಂಕರ್ ಕೋ ಜಲ್ದ್ ಅಜ್ ಜಲ್ದ್ ಗಿರಫ್ತಾರ್ ಕರ್ಕೆ ಉಸ್ಕೋ ಕರಾರ್ ವಾಕಿ ಸಜಾ ದೆ ತಾಕಿ ಫಿರ್ ಕಿಸಿ ಗುಸ್ತಾಖ್ ಕೋ ಯೇ ಹಿಮ್ಮತ್ ನಾ ಹೋ ಕಿ ವೋ ಹಿಂದೂಸ್ತಾನ್ ಕೆ ಕಿಸಿ ಭೀ ಧರ್ಮ ಕೆ ಜೋ ಹೈ ಗುರು ಸೂಫಿ ಸಂತ ಕೆ ಬಾರೆ ಮೇ ಐಸೆ ಅಲ್ಫಾಜ್ ಔರ್ ಐಸೆ ಕಲಿಮಾತ್ ಅದಾ ಕರ್ ಸಕೆ ಮೇ ನ್ಯೂಸ್ 18 ಕೆ ಮಾಲಿಕ್ ಸೆ ಭೀ ಯೇ ಗುಜಾರಿಶ್ ಕರೂಂಗಾ ಕಿ ಜಲ್ದ್ ಸೆ ಜಲ್ದ್ ಜಿತ್ನಾ ಜಲ್ದಿ ಹೋ ಸಕೆ ಉಸೆ ಅಪ್ನೆ ಜೋ ಹೈ ನೆಟ್ವರ್ಕ್ ಸೆ ಬರ್ಖಾಸ್ತ್ ಕರೇ ತಾಕಿ ಹಜರತ್ ಖ್ವಾಜಾ ಗರೀಬ್ ನವಾಜ್ ರಹಮತುಲ್ಲಾಹ ಅಲೈಹ್ ಕೆ ಮುಹಿಬ್ಬೀನ್ ಜೋ ಸಾರಿ ದುನಿಯಾ ಮೇ ನಾ ಸಿರ್ಫ್ ಮುಸಲ್ಮಾನ್ ಬಲ್ಕಿ ಏಕ್ ಬಹುತ್ ಬಡಿ ತಾದಾದ್ ಮೇ ಹಮಾರೆ ಗೈರ್ ಮುಸ್ಲಿಮ್ ಭಾಯಿ ಭೀ ಉನ್ಕೋ ಮೊಹಬ್ಬತ್ ಸೆ ಮಾನ್ತೆ ಹೈನ್ ಉನ್ಕಿ ಬಾರ್ಗಾಹ್ ಮೇ ನಜರಾನೆ ಚಢಾತೆ ಹೈನ್ ಹಮಾರೆ ಮುಲ್ಕ್ ಕಾ ಶಾಯದ್ ಕೋಯಿ ವಜೀರ್ ಆಜಮ್ ಹೋ ಜೋ ಉನ್ಕೆ ಉರ್ಸ್ ಪರ್ ಅಪ್ನೆ ಅಕೀದತ್ ಕೆ ನಜರಾನೆ ಔರ್ ಚಾದರ್ ನಾ ಪೇಶ್ ಕರ್ತಾ ಹೋ ಲಿಹಾಜಾ ಮೇ
उनसे जो है मालिक से गुजारिश करूंगा कि जल्द से जल्द उसको बर्खास्त करके जो है हम जो है अकीदतमंदों के जख्मों पर मरहम रखने का काम करें, वरना उस न्यूज़ नेटवर्क का भी बायकॉट होगा।